ಮಾತುಗಳಾಡದೆ ಈ ಧರಾವತಿಗರಾದರು ಇದು ಹಲ್ಲಗೆ ಮಳೆಗಾಲದ ಸಿಡಿನಂದ ಕುಡಿದುವ ಎನ್ನ ವೀರವೇಶದ ಕತ್ತಲಿಗೆ ಬ್ರಹ್ಮನ ಬಿದ್ದ ಬ್ರಹ್ಮಾಂಡಗಳಿಗ ಎಮ್ಮಯ ಭೀಕರಂ ಕಂಡು ಕರತಣ್ಣಗಳನ್ನು ತರತಣ್ಣಡಿಸುತ್ತ ಕತ್ತಿರದ ಸ್ವರಿತರಾಗಿ ಸ್ವರ್ಯವನ್ನು ಕೇಳುವುದಕ್ಕೆ ಹೆಂಗರ ಭಯಂಕರ ಓ ದೇವ ನಾವು ದಾರಂದರೆ ನನ್ನ ಹೆಸರು ಚಾರ ನನ್ನ ಹೆಂಡತಿ ಚಂಡಿ ವೀನಾರ ಈಗಿನ ಕಾಲದಲ್ಲಿ ಸಾರಥಿಗೆ ಸೊಳ್ಳಿಯ ಹಾಕೋದು ಮರುತ್ತಾರ ಹೆಣ್ಣು ಮಕ್ಕಳು ಜಾತಿ ಹಿಡಿಮೆತ್ತಾರ ಮಲ್ಲಿಗೆ ಹೂನಾರ ಹೇಗಿದ್ದರೆ ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳದೇ ದರ್ಪಾರ ನಮ್ಮ ಗಂಡಸ್ತರ ಮಾತ್ರ ಸುಳಿಗೆ ನಾಲ್ಕು ಬಂಗಾರದ ಸರ ಅದು ಹಾಕಿಕೊಂಡು ಓಣಿಯಲ್ಲಿ ಗಟ್ಟಿಯಾಗಿ ಗರಾಗರ ಅದನ್ನು ನೋಡು ತಮ್ಮ ನಾಮಾಂಕಿತವನ್ನು ಕೇಳಿದೆಯಲ್ಲ ಕೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ ಚತುಷ್ಕೋಟಿ ಭವನ ಬ್ರಹ್ಮಾಂಡಲವನ್ನು ನಡೆಸಿದವಂತ ಕಡು ಪರಕ್ರಮನ ಮುಂದೆ ಕರಗಳನ್ನು ಸಾರಥಿ ಅವತಾರಂದರೆ ನೀವು ದೇವ ಬ್ರಹ್ಮ ನಿರ್ಮಿತ ಹರಲಿಂಗಗಳಿಂದ ದೇವಪದ ಗೋಪುರಗಳಿಂದ ಪರಿಶೋಭಿಸುವ ಶ್ರೀಮತ್ ಪ್ರಭಾಕರ ಪ್ರಭ ಸನ್ನಿತ ಗಣಿತ ಮಾಧವತ್ತ ಗೋಬೇರಿಗಳ ಮಕ್ಕಳಿಂದ ದೇವ ಇದು ಅಲ್ಲದೆ ಕಾಮಧೇನು ಕಲ್ಪವೃಕ್ಷ ಮತ್ತು ಪುರುಷರ ಕಡೆ ಇದು ಅಲ್ಲದೆ ನಮ್ಮ ಮೋಹನ್ ಅಂಗೇರದ ರಂಭ ಊರ್ವಶಿ ಮೇಘ ತಿಲೋತ್ತಮೆ ರಂಭ ಹತ್ತಿರದಿಂದ ವಂದಿತರಾಗಿ ಸಂಭ್ರಮದಿಂದ ದೇವೇಂದ್ರ ಮಹಾರಾಜನ ಪಟ್ಟ ಪ್ರಧಾನ ರಾಜ್ಯಕಾರದೀಣ ಎಲ್ಲ ಸಾರದೆ ಬಂದ ವಾಯುಗಳ ಸೆಲೆಬಡಿದ ವೀರ ಪರಾಕ್ರಮ ಗಂಧರ್ವರಾಜ ಚಿತ್ರಜನ ಮಾರುತಿ ಸಾಧಿ ಹೇಳ್ತದೆ ಈ ಬಂಗಾರದಿಂದ ಕಂಗೊಳಿಸುವ ಸಭಾವತಿಗೆ ಬಂದ ಕಾಲದ ರಾಜ ಹೇಳ್ಕೊಡ್ತೀಯ ಸಾರಥಿ ದೇವ ಈ ಬಂಗಾರ ಬೆಳ್ಳಿಗಳಿಂದ ಶೃಂಗಾರವಾದ ರಂಗಮಂಟಪಕ್ಕೆ ದಿಗ್ವಿಜಯ ಮಾಡಿದ ಕಾಲಗಳ ಸಾರಥಿ ಅಮರಾವತಿಯ ಪಟ್ಟದವಸನಾದ ದೇವೇಂದ್ರ ಮಹಾರಾಜನ ಆಜ್ಞೆಯಿಂದ ನಮ್ಮ ವನದಲ್ಲಿ ವನದ ವೀಕ್ಷಣೆ ಕಂಡಿಯ ಸಾರಥಿ ಚತುರ್ಮತೀತನಾದ ಮಾತಿನ ಸೂತ ನೀತಿ ಕೋವಿದನ ಮಾತಿನ ಪ್ರಖ್ಯಾತ ಎನ್ನ ಉತ್ತರಕ್ಕೆ ಚಿತ್ತನ್ನ ಉತ್ತರಕ್ಕೆ ಗತಿ ಉತ್ತರ ನಾಡದೆ ಇತ್ತ ಬರುವಂತನಾಗುವ ಚಿತ್ತವಿಟ್ಟಿಗಳ ಅಮರಾವತಿಯ ಪಟ್ಟಣಕ್ಕೆ ಹೋಗಿ ದಂಡ ಪ್ರದಂಡ ಭುಜ ಬಲ ದಂಡ ಗಂಡು ಗಡೆಗಳ ಗಂಡ ಹೆಂಡು ಆರಿ ಗಂಡ ಉಕ್ತ ಹೆಣ್ಣು ಕರೆದ ಸಾರದಿ ಹೋಗುನಿ ಜಾಗೃತಿ ಸಮಸ್ಯೆ ಪೀಠಂ ಸರಿ ಜಾಗೃತಿ